ನಿಮಗೇನಾದರೂ ಕಫ ಮತ್ತು ಕೆಮ್ಮು ಜಾಸ್ತಿ ಆಗ್ತಾ ಇದ್ರೆ ದಿನಕ್ಕೆ 2ರಿಂದ 3 ಬಾರಿ ಉಪ್ಪು ನೀರಿನಿಂದ ಬಾಯನ್ನು ಮುಕ್ಕಳಿಸೋದ್ರಿಂದ ನಿಮ್ಮ ಕಫ ಖಂಡಿತವಾಗಿ ಬೇಗ ವಾಸಿ ಆಗ್ತಾ ಬರುತ್ತೆ. ಯಾಕಂದ್ರೆ ಉಪ್ಪು ನೀರಲ್ಲಿ ಆ ಒಂದು ಸಲೈನ್ ಸಲ್ಯೂಷನ್ ಇರುತ್ತೆ. ಇದರಿಂದ ನಮ್ಮ ಗಂಟಲಲ್ಲಿರುವ ಬ್ಯಾಕ್ಟೀರಿಯಾ ಎಲ್ಲ ಹೊರಗಡೆ ಹೋಗುತ್ತೆ. ಜೇನುತುಪ್ಪ ಇದನ್ನ ತಿನ್ನೋದ್ರಿಂದ ಸಹ ನಮ್ಮ ಗಂಟಲಲ್ಲಿರುವ ಕಫ ನಿವಾರಣೆ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಹಾಗೆ ಇದು ನಮ್ಮ ಗಂಟಲಲ್ಲಿರುವ ಬ್ಯಾಕ್ಟೀರಿಯಾನ ದೂರ ಮಾಡುತ್ತೆ. ಬಿಸಿ ನೀರು ಮತ್ತು ನಿಂಬೆ ರಸವನ್ನ ಮಿಕ್ಸ್ ಮಾಡಿ ತಗೊಳ್ಳೋದ್ರಿಂದ ಸಹ ನಮ್ಮ ಗಂಟಲಿನ ಸಮಸ್ಯೆಗಳು ದೂರ ಆಗುತ್ತೆ. ಯಾಕಂದ್ರೆ ಲೆಮನ್ನಲ್ಲಿರುವ ಸಿಟ್ರಸ್ ಅಂಶಗಳು ನಮ್ಮ ಗಂಟಲಲ್ಲಿರುವ ಬ್ಯಾಕ್ಟೀರಿಯಾನೆಲ್ಲ ಕಿತ್ತು ಬಿಸಾಡುತ್ತೆ. ಚಳಿಗಾಲದಲ್ಲಂತೂ ಅರಿಶಿಣದ ಹಾಲನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಇದು ನಮ್ಮ ದೇಹವನ್ನು ಬೆಚ್ಚಗಿಡ್ಲಿಕ್ಕೆ ಸಹಾಯ ಮಾಡುತ್ತೆ.